ಸ್ವಾಮಿ ಪ್ರಾಣೇಶ್ವರ, ನಾನು ನನ್ನ ಧ್ಯಾನ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಅದು ನನಗೆ ಈ ದಿನ ದೊರೆಯಿತು ದೇವ. ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲ ಅಲ್ಲವೇ ಸ್ವಾಮಿ?
ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಆಸೆ. ಉತ್ತರ. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕು. ಪ್ರಾಣೇಶ್ವರ, ದೇವರ ಈ ಪೂಜೆಯನ್ನು ಬಯಸಿದಾಗ ಭಕ್ತಲಾದ ನಾನು ನಿರಾಕರಿಸಬೇಡಿ ದೇವ. ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಪ್ರಿಯ ಪ್ರೇಯಸಿ, ಪ್ರಾಣೇಶ್ವರ, ಪ್ರಾಣನಾಥ, ಪ್ರಾಣವಲ್ಲಭ, ಪ್ರಾಣೇಶ್ವರಿ, ನಲ್ಲ ನಿನಗೆ ಬಿಡುವನ ಬಾಣ ಬಯಸಿರುವೆ ಸ್ವಾಮಿ. ಪ್ರಾಣೇಶ್ವರಿ, ಬಿಡುವನ ಬಾಣ ಬಯಸಿರುವೆ ಸ್ವಾಮಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಕೋಪವೇ ಸ್ವಾಮಿ? ಇಲ್ಲವೇ ನಗಬಾರದೆ ಸ್ವಾಮಿ? ಮನಸೋತೇನು ನನ್ನ ನಿನಗೆ ಬಿಡುಮೌನ ಬಾಣ ಬಯಸಿರುವೆ, ಬಿಡುಮೌನ ಬಾಣ ಬಯಸಿರುವೆ, ಮನಸೋತೇನು. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಸುಂದರಿ, ದಾಸನಿಹ ಸ್ವಾಮಿ. ಪ್ರಾಣೇಶ್ವರಿ, ನಗಬಾರದೆ ಸ್ವಾಮಿ? ನಗುತ್ತಿಲ್ಲವೇ? ನೀವು ನಗುತ್ತಲೇ ಇಲ್ಲ ಸ್ವಾಮಿ. ಅಲ್ಲಿ ನೋಡಿ ಸ್ವಾಮಿ, ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದು ನೋಡೆನ್ನುತ್ತಾ ನಲ ನಿನ ಸಂದೇಶವ ನಿನಗೆ ಹೇಳುತ್ತಾ, ನಿನಗೆ ಹೇಳುತ್ತಾ ಸ್ವಾಮಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಸುಂದರಿ, ಪ್ರಾಣವಲ್ಲಭ, ಸುಂದರಿ, ಪ್ರಾಣಕಾಂತ, ಉತ್ತರೆ. ಓ ನಲ್ಲನೆ ಸವಿ ಮಾತಂದ ನುಡಿವೆಯ ನಾನೇ ನಾನು ನುಡಿಯನು ನಲ್ಲ ತಿಳಿಸೆಯ ನಾನಿನ್ನ ಬಿಡೆನು ಎಂದಿಗೂ ಈ ಜೀವನಿನದು ಎಂದಿಗೂ. ಸ್ವಾಮಿ. ಪ್ರಾಣೇಶ್ವರಿ, ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ಕೋಪ ಕೋಪ ಕೋಪವಂತ ತಾಪ ನನ್ನಲ್ಲೇಕೆ ಮುದ್ದು ರಾಜ, ಸರಸದ ವೇಳೆ ದೂರ
ಅಲ್ಲವೇ? ಹೌದಾ ಸ್ವಾಮಿ? ಹೌದು. ಮನಸೋತೇನು ಅಲ್ಲ ನಿನಗೆ ಬಿಡುಮೌನ ಬಾಣ ಬಯಸಿರುವೆ ಬಿಡುಮೌನ ಬಾಣ ಬಯಸಿರುವೆ ಮನಸೋತೇನು. ಪ್ರಾಣೇಶ್ವರ, ಇದೇನಿದು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವೈತೆ ದೇವ? ಅಂಥದ್ದೇನೂ ಇಲ್ಲ ಸುಂದರಿ. ಈ ದಿನ ನಾನು ಯುಧಿಷ್ಠಿರ ರಾಜನಿಂದನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ಆಹಾ, ನನ್ನನ್ನು ನಗುಮುಖದಿಂದ ಕಳಿಸಿಕೊಡಬಲ್ಲೆ ಯಾವತ್ತರೆ? ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೇ ದೇವ? ಪ್ರೇಮದಿ ಕರೆಯುತ್ತಾ ನಲಿಯುತ್ತಾ ನಗುತ್ತಾ ಬಾರೇ ಪ್ರೇಯಸಿ
ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತದಾನ ಮಾಡಬೇಕಾಯಿತು. ಆಹಾ. ಆದರೆ ಸ್ತ್ರೀಯರಿಗೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದು ನಮ್ಮ ಎದೆರಿಸಿ ನೋಡಲೇ ದೇವ. ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಲ್ಲ. ಆಹಾ. ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೇರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬ, ಒಂದೇ ಹೆಸರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಏನು ಕತೆ? ಸ್ವಾಮಿ ಪ್ರಾಣೇಶ್ವರಿ, ಸಾಕಿ ವಿನೋದ ಸುರಜನನ ನಾ ಬಲ್ಲನಿ ಎನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಸಾಕಿ ವಿನೋದ ಸುರಜನನ ನಾ ಬಲ್ಲನಿ ಎನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯನಿಗೆ ಹೋಗಿಲ್ಕೆ ನೀಗ ನಾ ಕಾಣೆ. ಸ್ವಾಮಿ ಪ್ರಾಣೇಶ್ವರಿ, ಏಕಾಂಗಿಯಾಗಿ ಕಾಂತೆಯನಿ ಹೋಗಿಲ್ಕೆ ನೀನೀಗ ನಾ ಕಾಣೆನು. ಸಾಕಿ ವಿನೋದ ಸುರೋಜನನ ನಾ ಬಲ್ಲನಿ ಎನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಈ ರಾಜನೇ ಸೇರುತ್ತ ಕೋಪವೇ ಆನಂದ ಬೀರೇನು ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಈ ರಾಜನೇ ಸೇರುತ್ತ ಕೋಪವೇ ಆನಂದ ಬೀರೇನು ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ.
ಉತ್ತರ. ಈಗ ಒದಗಿರುವುದು ಘೋರ ಯುದ್ಧ. ಈಗಲೂ ನೀನು ನಗುತ್ತಿರುವೆಯಾ? ಸ್ವಾಮಿ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರನ್ನು ನಿರ್ಮಿಸಿರುವನು. ಇದುವರೆಗೂ ನೀವು ನೋಡಿರುವ ಗಾನಮಯಾದ ಹಾಸ್ಯಮಯಾದ ಒಬ್ಬ ಉತ್ತರನ್ನು ಮಾತ್ರ ನೋಡಿರುವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರನ್ನು ನೋಡಿರುವಿರಿ. ಹೋಗುತ್ತಾನೆ ವೀರ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನೀನು ಪಾಲನೆ ಮಾಡು ಸ್ವಾಮಿ. ಸಂತೋಷದಿಂದಲಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದಿಕ್ಕಿಸುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ದೊಡ್ಡ ಕಂಬನಿಯು ಈ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸಲು ಸ್ವಾಮಿ. ನೀವಿನ್ನು ಹೋಗಿ ಬನ್ನಿ ಸ್ವಾಮಿ. ಸವಿ ಪ್ರೀತಿ ಬನದ ಕೋಗಿಲೆ ಮುಖನ ಸುನಾಚಿನ ಗೋವ ಚಂಚಲೆ ಸಾಕನ ನಿನ್ನ ತೋಳಿಂದ ಬಳಸಲೆ ಸವಿ ಕೋಗಿಲೆ ಮುಖನ ಸುನಾಚಿನ ಗೋವ ಚಂಚಲೆ ಸಾಕನ ನಿನ್ನ ತೋಳಿಂದ ಬಳಸಲೆ ಬನದ ಕೋಗಿಲೆ. ಕಿನ್ನರಿ ರೂಪಕ್ಕೆ ತನವು ತಾಸೋತಿದೆ. ಕಿನ್ನರಿ ರೂಪಕ್ಕೆ ತನವು ತಾಸೋತಿದೆ. ಹೊಳೆವ ಕಣ್ಣೋಟಕ್ಕೆ ಮನವು ತಾಯಿಂಗಿದೆ. ತೂಗುಳೆಯ ಬಾಗಿ ಬಂದೆ. ಹೂವು ಮುಡಿದು ತೂಗುಳೆಯ ಬಾಗಿ ಬಳಕುತ್ತಿದೆ. ವಾಸನೆಯಾಗೆ ಸವಿ ಪ್ರೀತಿ ಬನದ ಕೋಗಿಲೆ ಕನಸು ನಾಚಿನ ಬುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸ ಸುಖ ಸವಿ ಪ್ರೀತಿ ಬನದ ಕೋಗಿಲೆ. ಸ್ವಾಮಿ ಗಣೇಶರೇ, ನೋಡಿದರೂ ದುರುಳ ದುರ್ಯೋಧನ ಸುಳಿವೇ ಕಾಣುತ್ತಿಲ್ಲವಲ್ಲ. ಅವನೇನಾದರೂ ಈ ಭೂಮಾತೆಯ ಒಡಲನ್ನೇ ಹೊಕ್ಕನೆ? ಇಲ್ಲ, ಪಾತಾಳದ ಲೋಕದಲ್ಲಿ ತೊರಮರೆಸಿಕೊಂಡನೆ? ಇಲ್ಲ, ಮರಳಿ ಗಾಂಧಾರ್ಯ ಗರ್ಭವನ್ನೇ ಸೇರಿದನೆ. ಕೃಷ್ಣ, ಆ ದುರುಳ ದುರ್ಯೋಧನನಿಗೆ ಸಿಗಲೇಬೇಕು. ಅವನ ತುಳಿಯನ್ನು ಮುರಿದು ನನ್ನ ಭೀಕರ ಪಂಥವನ್ನ ಪರಿಸಮಾಪ್ತಿ ಮಾಡಿಕೊಳ್ಳಿ. ಇಲ್ಲವೇ ನಿನ್ನ ಪಾದ ಸಾಕ್ಷಿ ಅಗ್ನಿ ಪ್ರವೇಶ ಮಾಡಬೇಕು. ವಾಸುದೇವ ನನ್ನನ್ನೇ ಅಲ್ಲ ನಿನ್ನನ್ನೂ ಕೂಡ ವಂಚಿಸಿರುವನು. ಏನು ಮಾಡೋದು ಜನಾರ್ದನ? ಭೀಮಸೇನ, ದುರ್ಯೋಧನನು ವೈಸಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಹೋಗು ಭೀಮಸೇನ, ಹೊರಗೆ ಬರುವನು. ಎಲವೆಲವೋ ದುರುಳ ದುರ್ಯೋಧನನೇ, 11 ಅಕ್ಷಮಣೀಯ ಕುರು ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಸೈನ್ಯವಾದಿ ಮಹಾರಥಿಗಳು ನಿನಗಾಗಿ ರಣರಂಗದಲ್ಲಿ ಪ್ರಾಣಗಳನ್ನೇ ತೆತ್ತರು. ಶಕುನಿ ಎಂದ ನರಹತವನ್ನು ಕೂಡ ವೀರನಂತೆ
ಬಾಪು ನಿನ್ನ ಇಚ್ಛೆ ಪೂರ್ಣವಾಗುವುದು ವೀರವರ. ಎಲ್ಲೋ ಭೀಮಸೇನ, ಈ ದುರ್ಯೋಧನನ್ನು ವಧಿಸಬಲ್ಲೆಯಾದರೆ ಅತಂತ್ರಾಕೃತವಾದ ಕೀರ್ತಿಯನ್ನು ಹೊಂದಿವೆ. ದುರ್ಯೋಧನನೇ, ಈ ಭೀಮನನ್ನ ವಧಿಸಬಲ್ಲೆಯಾದರೆ ಅಕೀರ್ತಿ ಕಳಂಕದಿಂದ ಉದ್ಧಾರನಾಗಿ ಅಚಂತ್ರಾಕೃತವಾದ ಕೀರ್ತಿಯನ್ನು ಸಿದ್ಧರಾಗ ಅಯೋಧ್ಯ. ನಿನ್ನ ಇಷ್ಟ ದೇವರನ್ನು ಸ್ಮರಿಸಿಕೋ. ದುರ್ಯೋಧನ, ನೀನು ಕೂಡ ನಿನ್ನ ಇಷ್ಟ ದೇವರನ್ನು ಸ್ಮರಿಸಿ ಬಾಪು ದುರ್ಯೋಧನ ಬಾಪು, ನಿರಾಶನಾಗಬೇಡ ಭೀಮಸೇನ. ದುರ್ಯೋಧನನು ಎದೆತೊಟ್ಟಿ ಕಾಳಗವನ್ನು ಮಾಡಿದಂತೆ ನೀನು ತೊಡೆ ತೊಟ್ಟಿ ಯುದ್ಧ ಮಾಡು. ಕೃಷ್ಣ, ಈಗ ನೆನಪಿಗೆ ಬಂದಿತು. ಕೌರವ, ಈ ಸೌರಿ ಈ ಭೀಮ ಆವಾದವು ವ್ಯಕ್ತವಾಗುವುದಿಲ್ಲ. ಓಂ ಸಿದ್ಧರಾಮ, ಓಂ ಸಿದ್ಧರಾಮ. ಯಾರು? ಯುಧಿಷ್ಠಿರನೇ? ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದೆನು. ಲೀಲಾ ಪೃಥ್ವಿಯನ್ನು ಲೀಲಾ ಮಾತ್ರದಿಂದ ಶಾಸನ ಮಾಡಿದೆನು. ಅನೇಕ ದಾನ ಧರ್ಮ ಯಾವ ಯಜ್ಞಾದಿಗಳನ್ನು ಮಾಡಿದೆನು. ಜಗತ್ತಿನ ರಾಜರಲ್ಲಿ ಅಗ್ರಗಣ್ಯನಾದೆನು. ಮುಂದೆ ನನ್ನ ಈ ಯೋಗದಿಂದ ಈ ವಿಧವೆಯಾದ ಭೂಮಿಯನ್ನು ತೆಗೆದುಕೊಂಡು ರಾಜ್ಯವಾಳು ಯುಧಿಷ್ಠಿರ. ಈಶ್ವರ. ಧರ್ಮನಂದನ ಮಹಾರಾಜ್ ಕಿ ಬಹುಪರಾಜ್, ಬಹುಪರಾಜ್, ಬಹುಪರಾಜ್. ಧರ್ಮನಂದನ ಮಹಾರಾಜ್ ಕಿ ಬಹುಪರಾಜ್, ಬಹುಪರಾಜ್, ಬಹುಪರಾಜ್. ನಿರಂತರ ಬೆಳಗಲಿ.